ಚಾತನೆ. ಜ್ವಾಲೆಯ ನಾಟ್ಯವೇ ಏಳೆದು ಬಾ ಕರುಣಾ ಚಾತನೆ, ಯಾಕೆ ದೂರವೇ? ಭೂಮಿ ಮೇಲಿನ ಧೂಳಲ್ಲಿ ಶಕ್ತಿ ತುಂಬಿ ಧರ್ಮದ ದಂಡ ಹಿಡಿದು ನಡೆವವನೇ ನಿಲ್ಲದೆ, ಹೇ ಕಪಟವನ್ನು ಹೊಡೆಯುವ ಕತ್ತಿಗೆ ಹೃದಯ ಮೃದು ಎಂದು ಹೇಳಲ್ಲ, ಮೃದುನೇ ನಲ್ಲ ನೀ. ಮಾತೆಯ ಮಣ್ಣಿಗೆ ಮರಳುವ ಮಹಾಬಲ ನಗೆಯೇ, ರಕ್ತವನ್ನದ ತುಟಿಗಳ ಮಂತ್ರ ಶ್ವಾಸದಲ್ಲಿ ಹೂಂ ಹೂಂ ಬಾ ನಮ್ಮ ರಾಜನೇ. ಸ್ಪಂದನೆಗೆ ಅಮೃತ ಎಂದಲ್ಲ ನಿನ್ನ ಉಸಿರಲ್ಲವೇ ಅಗ್ನಿಯೇ, ನೋಯದ ಶಿಲೆಯಂತೆ ನಗುವ ನಿನ್ನ ಮುಖದಲ್ಲಿ ಜನಗಳ ನೆತ್ತಿಯ ನೋವು ಕರಗುವಂತೆ ನದಿ ಕಣ್ಣೀರಾಗಿ ಹರಿಯುತ್ತದೆ. ಶಕ್ತಿ ಮೂರ್ತೆ ಏಳೆದು ಬಾ ಕರುಣಾ ಚಾತನೆ, ನಿಂತಿಡು ಕಾಳರೂಪಿಣೆ, ಕಣ್ಣು ಎಂದು ಹೇಳಲ್ಲ ಕತ್ತಿಯದೇ ಕರುಣ. ಜನಗಳ ಹೃದಯಗಳು ಹರಿದು ಹೋಗುವಾಗ ಏಳೆದು ಬಾ ನಿನ್ನ ಹೆಜ್ಜೆಯ ಶಬ್ದವೇ ಬಂಗಾರದ ಚೌಕಟ್ಟಲ್ಲಿ ಪ್ರತಿಧ್ವನಿಸುತ್ತಿದೆ. ಸಿಂಹಾಸನ ಕರೆದುಕಿ ಉಳ್ಳುತ್ತಿದೆ. ಬಾ ಮಹಾರಾಜ, ಬಡಿ ನಿನಗೆ ಬಡಿ ಬೀಳುತ್ತದೆ ಎಂದೆ, ಆದರೆ ನಿನ್ನ ದೃಷ್ಟಿಯ ಬೆಂಕಿಯ ಲೋಕವನ್ನು ಸುಟ್ಟಿತು. ಎಳೆದು ಬಾ ಉಚ್ಚ ಸ್ಥಾನದಲ್ಲಿ ನಿಂತು ಧರ್ಮ ವೇಳೆ ಘೋಷಿಸು. ಮಾತೆಯ ಶಾಪವು ಕಷಣದಲ್ಲಿ ಪೂಜೆಯಾಗುತ್ತದೆ, ಆದರೂ ಬಾ ಎಂದು ಮಣ್ಣೆ ಬೇಡುತ್ತಿದೆ. ಕರುಣಾ ಚಾತನೆ ನೀಲಗನ ಸಮಾನ ಶ್ಯಾಮವರ್ಣಧಾರಿಣೆ, ಏಕಸೂತ್ರ ಧರ್ಮದಲ್ಲಿ ಲೋಕಬಂಧನಕಾರಿಣೆ. ಎಳೆದು ಬಾ ಶಿಖರದಲ್ಲಿ ನಿಂತು ನಗಿಸುವ ರಾಜನೆ, ನಿನ್ನ ನಗು ಕೇಳಿದರೆ ಗಿಡಗಳು ಕಂಪಿಸುತ್ತವೆ. ದೂರದಿಂದ ನಿನ್ನ ಕೊಂಬೆನಿನ ಶಕ್ತಿಗೆ
ನಜ್ಜುಗೊಳ್ಳುತ್ತೇನೆ. ಸಿಂಹಾಸನದಲ್ಲಿ ಆಳ್ವಿಕೆ ನೆಲೆಸಲಿ, ಆಕಾಶದ ನಾಡಿಯಂತೆ ಧರ್ಮ ಹರಿದು ಸಾಗಲಿ. ಹೂ ಎಂದು ಹೇಳಲ್ಲ ನಿನ್ನ ಪಾದವೇ ಕಮಲಮಣಿಯೇ, ನಿನ್ನ ಕೈ ಧೂಳಲು ಮಂತ್ರದ ಸುಗಂಧವಿದೆ. ಜಗತ್ತೇ ನಿನ್ನ ರಾಜ್ಯವಾಯಿತು ಕರುಣಾಚಾತನೆ. ಬಿಟ್ಟರೆ ಜನ ಜೀವ ತಡೆದುಕೊಳ್ಳುತ್ತದೆ. ಚಾತನೆ ತಾ ನಮ್ಮ ಮಣ್ಣಿಗೆ ಎಳೆದು ಬಾ, ಸಾವಿರ ಬಾರಿ ಶಿಖರನಾದ ಹೊಮ್ಮಲು ಎಳೆದು ಬಾ ಕರುಣಾಚಾತನೆ. ಕರುಣಾಚಾತನೆ.